ಗೀತಾ ಅವರೇ ಯಾವ್ದು ಹಾಡ್ತೀರಾ? ಒಂದು ರಂಗಭೂಮಿ ಗೀತೆನ ಹಾಡ್ಬೋದಾ ತಾವು? ಹಾಂ, ಯಾಕೆಂದರೆ ನೀನಾಸಂದಿಂದ ಬಂದಿದ್ದೀರಿ, ಅಲ್ಲಿ ಅಭ್ಯಾಸ ಮಾಡಿದಿರಿ. ಒಂದು ರಂಗಗೀತೆಯನ್ನು ಕೇಳುವಂಥ ಅಪೇಕ್ಷೆ ನಮ್ಮದು. ನಮ್ಮ ವೀಕ್ಷಕರಿಗೋಸ್ಕರ ಒಂದು ರಂಗಗೀತೆಯನ್ನು ಹಾಡಿ. ಗಗನದಲ್ಲಿ ಗುಡುಗು ಮೊರೆ ಮೇಲೆ ಮಿಂಚಿನೊಂದು ಗೆರೆ, ಗಗನದಲ್ಲಿ ಗುಡುಗು ಮೊರೆ ಮೇಲೆ ಮಿಂಚಿನೊಂದು ಗೆರೆ, ಬೀಸಿ ಬೀಸಿ ಗಾಳಿ ಬರೆ, ಬೀಸಿ ಬೀಸಿ ಗಾಳಿ ಬರೆ, ತುಂಬಿ ತುಳುಕಿತು ಎಲ್ಲ ತೊರೆ, ಬೀಸಿ ಬೀಸಿ ಗಾಳಿ ಬರೆ, ಬೀಸಿ ಬೀಸಿ ಗಾಳಿ ಬರೆ, ಬೀಸಿ ಬೀಸಿ ಗಾಳಿ ಬರೆ, ತುಂಬಿ ತುಳುಕಿತು ಎಲ್ಲ ತೊರೆ, ತುಂಬಿ ತುಳುಕಿತು ಎಲ್ಲ ತೊರೆ, ಜೀರ್ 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 ಜೀರ್, ಬಿತ್ತು ಮಳೆ ಬಿತ್ತು ಮಳೆ ಬಿತ್ತು ಮಳೆ ಬಿತ್ತು ಮಳೆ ಬಿತ್ತು ಮಳೆ ಬಿತ್ತು ಮಳೆ, ಬೆರಗಾಯ್ತು ಇಳೆ, ಜೀರ್ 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 ಎಂತಹ ಅದ್ಭುತವಾದ ಗೀತೆಯನ್ನು ಹಾಡಿದ್ರಿ ಗೀತಾ ಅವರೇ, ಭಾಳ ಸೊಗಸಾಗಿ ಹಾಡಿದ್ರಿ, ಸೊಗಸಾದ ಗೀತೆಯನ್ನು ಹಾಡಿದ್ರಿ, ರಂಗಭೂಮಿಯ ಗೀತೆಯನ್ನು. ಮಳೆ ಅಂದರೆ ನನಗೆ ಭಾಳ ಇಷ್ಟ ಗೀತಾ ಮ್ಯಾಮ್, ತುಂಬ ಇಷ್ಟ. ಮಳೆ ಹುಯ್ತಿದ್ರೆ ನೋಡ್ತಾ ಇರಬೇಕು, ಆದರೆ ಅದು ಗಲಾಟೆ ಮಾಡಬಾರ್ದು. ಏನು ಗಲಾಟೆ ಮಾಡಬಾರ್ದು ಅಂದ್ರೆ ಗೊತ್ತಲ್ಲ, ಈ ಗುಡುಗು ಮಿಂಚು ಬಂದರೆ ಹೆಂಗಾಗುತ್ತೆ ಗೊತ್ತಾ, ಅದ್ರ ಪ್ರಕೃತಿಯ ಭಯಾನಕತೆ ಮತ್ತು ಆ ವಿಸ್ಮಯಗಳೆಲ್ಲ ಹಾಗೇನೆ ಗೊತ್ತಾಗೋದು ಅಲ್ವಾ? ಅದ್ಭುತವಾಗಿ ಹಾಡಿದ್ರಿ, ಧನ್ಯವಾದಗಳು. ವೀಕ್ಷಕರು ಕೂಡ ಆನಂದ ಪಟ್ಟಿರ್ತಾರೆ ಅಂತ ನಾನಾದರೂ ಭಾವಿಸ್ತೇನೆ. ಪ್ರಿಯ ವೀಕ್ಷಕರೇ, ಗಾನಗರಡಿ ಇದು ಹಾಡು ಹಕ್ಕಿಗಳ ಬಾಹುಬಂಡಿ ಕಾರ್ಯಕ್ರಮ ನೋಡ್ತಾ ಇದ್ರಿ. ಎಷ್ಟೊಂದು ಹಾಡುಗಳು, ಎಷ್ಟೊಂದು ವಿವಿಧ ಪ್ರಕಾರದ ಹಾಡುಗಳನ್ನು ನಮ್ಮ ಈ ವಾಹಿನಿ ಮೂಲಕ ನಾವು ಬಿತ್ತರಪಡಿಸ್ತಾ ಇದ್ದೀವಿ. ತಾವು ನೋಡ್ತಾ ಇದ್ರಿ, ಪ್ರೋತ್ಸಾಹ ಕೊಡ್ತಾ ಇದ್ರಿ. ಗೀತಾ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ವೀರಪ್ಪ